ब्रह्मा गुरु विष्णु गुरुदेव महेश्वरा गुरु साक्षात परब्रह्मा तस्मै श्री गुरवे कौशल्या सुप्रजा रामा पूर्वा सद्य प्रवर्तते उत्तिष्ठ नरशार्दूला कर्तव्यं दैवमानिक्यो कर्तव्यं दैवमानिक्यो कर्तव्यं दैवमानिक्यो ಬೆಳಗುತ್ತದೆ ಬೆಳಗುತ್ತದೆ ಶ್ರೀ ಮಂಜುನಾಥನ ಜ್ಯೋತಿಯು ಕಲಾವಿದರ ಕೀರ್ತಿಯು ಶಿಖರಕ್ಕೆ ನಿಂತಿರುವುದು ಶ್ರೀ ಧ್ಯಾನಾಂಬಿಕ ದೇವಿಯ ಶ್ರೀ ಗ್ರಾಮ ದೇವತೆ ಧ್ಯಾನಾಂಬಿಕ ದೇವಿಯ ಕೃಪಾ ಆಶೀರ್ವಾದ ಇರಲೆಂದು ನಮಗಿರಲೆಂದು ನಮಗಿರಲೆಂದು ಶ್ರೀದೇವಿ ದ್ಯಾಮಾಂಬಿಕೆ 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 ನಾಟ್ಯಕಲೆಯ ಪಂಚಾಕ್ಷರಿ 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 ಜಯವ ನೀಡು ಜಗದೀಶ್ವರಿ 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 ಶ್ರೀದೇವಿ ದ್ಯಾಮಾಂಬಿಕೆ ನಾಟಕಲೆಯ ಪಂಚಾಕ್ಷರಿ ಜಯವ ನೀರು ಜಗದೀಶ್ವರಿ ಶ್ರೀದೇವಿ ದ್ಯಾಮಾಂಬಿಕೆ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ ಪುಟ್ಟ ರಾಜರ ಹರಕೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ ಸಂಗೀತ ಜ್ಯೋತಿ ಬೆಳಗುತ್ತಿದೆ ಕರ್ನಾಟಕ ನಮ್ಮ ಹಿಂದೂಸ್ತಾನ ಸಂಗೀತ ಜ್ಯೋತಿ ಬೆಳಗುತ್ತಿದೆ ಶ್ರೀದೇವಿ ದ್ಯಾಮಾಂಬಿಕೆ ನಾಟ್ಯ ಕಲೆಯ ಪಂಚಾಕ್ಷರಿ ಜಯವ ನೀಡು ಜಗದೀಶ್ವರಿ ಶ್ರೀದೇವಿ ದ್ಯಾಮಾಂಬಿಕೆ
ಭಕ್ತರ ಮನದಲ್ಲಿ ನೀ ನೆನೆಸಿ ನಿನ್ನ ಹೃದಯ ಕಮಲದಲ್ಲಿ ಶೇಖರಿಸಲಿ ನಮ್ಮ ಈಶ್ವರವು ನಿನ್ನ ಹೃದಯ ಕಮಲದಲ್ಲಿ ಶೇಖರಿಸಲಿ ನಮ್ಮ ಈಶ್ವರವು ಶ್ರೀದೇವಿ ದ್ಯಾಮಾಂಬಿಕೆ ನಾಟ್ಯ ಕಲೆಯ ಪಂಚಾಕ್ಷರಿ ಜಯವ ನೀರು ಜಗದೀಶ್ವರಿ ಶ್ರೀದೇವಿ ದ್ಯಾಮಾಂಬಿಕೆ ವಂದಿಸುವೆ ಉಸಳ ದೇವಿಗೆ ತಪ್ಪಿದ ನುಡಿಗಳು ಕ್ಷಮಿಸಂದು ವಂದಿಸುವೆ ಕಲಾ ದೇವಿಗೆ ತಪ್ಪಿದ ನುಡಿಗಳು ಕ್ಷಮಿಸಂದು ಜಯನಾಥನ ನಾಟ್ಯ ಸಂಘಕ್ಕೆ ಜಯ ಬೇರೆಯನು ಕೊಡುತ್ತಾಯೇ ಮಂಜುನಾಥನ ನಾಟ್ಯ ಸಂಘಕ್ಕೆ ಜಯ ಬೇರೆಯನು ಕೊಡುತ್ತಾಯೇ ಶ್ರೀದೇವಿ ದ್ಯಾಮಾಂಬಿಕೆ ನಾಟ್ಯ ಕಲೆಯ ಪಂಚಾಕ್ಷರಿ ಜಯವ ನೀರು ಜಗದೀಶ್ವರಿ ಶ್ರೀದೇವಿ ದ್ಯಾಮಾಂಬಿಕೆ ಶ್ರೀದೇವಿ ದ್ಯಾಮಾಂಬಿಕೆ ಶ್ರೀದೇವಿ ದ್ಯಾಮಾಂಬಿಕೆ जय जय भारत माते जय जय भारत माते भाग्यत माते भाग्य विधाते भारत माते भाग्य विधाते जयवनु नीडो जगन्माते जयवनु नीडो जगन्माते जय जय भारत माते जय जय भारत माते ಕನ್ನಡ ನಾಡು ಕಲೆಗಳ ಬೀಡು ಕನ್ನಡ ನಾಡು ಕಲೆಗಳ ಬೀಡು ಕನ್ನಡ ದೇವಿಗೆ ನಲಿಸುವೆ ನಾವು ಕನ್ನಡ ದೇವಿಗೆ ನಲಿಸುವೆ ನಾವು ಶ್ರೀಮಂತನಾಥಗೆ ನಮಿಸುವೆ ನಾವು ಶ್ರೀಮಂತನಾಥಗೆ ನಮಿಸುವೆ ನಾವು ಜೈ ಜೈ ಭಾರತ ಮಾತೆ ಜೈ ಜೈ ಭಾರತ ಮಾತೆ ಭಾರತ ಮಾತೆ ಭಾಗ್ಯ ವಿಧಾತೆ ಭಾರತ ಮಾತೆ ಭಾಗ್ಯ ವಿಧಾತೆ ಜೈ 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 ಭಾರತ ಮಾತೆ ತಾಯಿ ಕರುಣಾಮಯಿಯೇ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಿಯೇ ರಕ್ಷಿಸು
ಜಗತ್ತಿನಲ್ಲಿರುವ ಪಾಪ ಪುಣ್ಯಗಳೆಲ್ಲ ನಿನ್ನ ಒಡಲಲ್ಲಿ ಹಾಕಿಕೊಂಡು ಸರ್ವರಿಗೂ ಒಳಿತನ್ನ ಬಯಸುವ ಸರ್ವ ಮಂಗಲೆಯಮ್ಮ ನೀನು. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ಅಮ್ಮ, ನನ್ನ ಪತಿದೇವರು ಸಾಕಷ್ಟು ಸಾಲವನ್ನ ಮಾಡಿಕೊಂಡು 5 ಎಕರೆ ಭೂಮಿಗೆ ಬೋರ್ವೆಲ್ ಅನ್ನ ಹಾಕಿಸಿದ್ದಾರೆ. ಭೂಮಿ ತಾಯಿ ನಿನ್ನ ಉದರದಲ್ಲಿ ಇರಬೇಕಾದ್ರೆ ನಮ್ಮ ಹೊಲಕ್ಕೆ ನೀರು ಹರಿದು ಬರುವಂತೆ ಆಶೀರ್ವದಿಸು ತಾಯಿ, ಆಶೀರ್ವದಿಸು. ಲಕ್ಷ್ಮಿ, ಇನ್ನೂ ಪೂಜೆ ಮುಗಿದಿಲ್ಲವೇ? ಬಂದ ಅತಿಥಿಗಳೆಲ್ಲ ಹಾಗೆ ಕುಳಿತಿದ್ದಾರೆ. ಅವರಿಗೆ ಬೇಗನೆ ಊಟ ಕಳಿಸಿದ್ರಾತು. ಬನ್ನಿ ಸ್ವಾಮಿ, ಈಗ ತಾನೇ ಲಕ್ಷ್ಮೀ ಪೂಜೆ ಮುಗಿಸಿದ್ದೀನಿ. ಯಾಕ್ರಿ ಇಷ್ಟೊಂದು ಅವಸರ ಮಾಡ್ತೀರಾ? ಪೂಜೆ ಮಾಡಿ ಮುಗಿಸಿ ಮುತ್ತೈದರಿಗೆ ಪ್ರಸಾದ ಕೊಟ್ಟು ಇನ್ನು ಉಳಿದ ಅತಿಥಿಗಳಿಗೆ ಪ್ರಸಾದ ಬಡಿಸ್ಬೇಕು ಅಂದೆ. ಅಷ್ಟರಲ್ಲಿ ನೀವು ಬಂದ್ರಿ. ಮೊದಲು ತಾಯಿಗೆ ನಮಸ್ಕರಿಸಿ. ಅಮ್ಮ ತಾಯಿ, ಸಕಾಲಕ್ಕೆ ಮಳೆ ಬಾರದೆ ರೈತರೆಲ್ಲ ಕಂಗಾಲಾಗಿ ಹೋಗಿದ್ದಾರೆ. ಹೊಲಕ್ಕೆ ಹಾಕಿದ ಬೀಜ ಗೊಬ್ಬರ ಮರಳಿ ಬರಲ್ಲ ಅಂತ ಆಗಿದೆ ಈ ರೈತನ ಬಾಳು. ಬ್ಯಾಂಕಿನಲ್ಲಿ ಸಾಲ ಮಾಡಿ ಬೋರಲ್ಲೂ ಹೊಡಿಸಿದ್ದೇನೆ. ಮುಂದೆ ಅದಕ್ಕೆ ಯಾವುದೇ ತೊಂದರೆ ಬಾರದಂತ ಕಾಯಮ್ಮ, ನೀನೇ ಕಾಯಿ. ಸ್ವಾಮಿ, ಕಾಯಕ ಯೋಗಿ ಕಾಯಕ ಮಾಡಿದ್ರೇನೆ ಅವನಿಗೆ ಏನು ಕಡಿಮೆ ಮಾಡುವುದಿಲ್ಲ ಭೂತಾಯಿ. ರೈತನ ಪ್ರತಿಯೊಂದು ಬೆವರು ಹಣಿ ಭೂತಾಯಿ ಮಡಲಿಗೆ ಬಿದ್ದಾಗ ಭೂತಾಯಿ ತೃಪ್ತಳಾಗಿ ರೈತನಿಗೆ ಏನು ಕಡಿಮೆ ಮಾಡುವುದಿಲ್ಲ ಸ್ವಾಮಿ. ಸ್ವಾಮಿ, ನಿಮ್ಮಂತ ರೈತನ ಮಡದಿಯಾಗಿ ಬಂದಿದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು ಸ್ವಾಮಿ, ಸಾರ್ಥಕವಾಯಿತು. ಸುಜಾತ, ರೈತನ ಮಡದೆ ಅಂದಾಕ್ಷಣ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಏಕೆಂದರೆ ಇವತ್ತು 2 ಎತ್ತು ಕಟ್ಟಿ ಒಕ್ಕಲ್ತನ ಮಾಡುತ್ತಾನೆಂದರೆ ಅವನಿಗೆ ಯಾರು ಕನ್ಯಾ ಕೊಡುವುದಿಲ್ಲ. ಒಬ್ಬ ನೌಕರಿ ಮಾಡುವ ಮನುಷ್ಯನದ ಅಂದರೆ ಅವನಿಗೆ ಲಕ್ಷ ಲಕ್ಷ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿಕೊಳ್ಳುತ್ತಿದ್ದಾರೆ. ಆದರೂ ಕೂಡ ನೀನು ಎತ್ತಿನೊಂದಿಗೆ ಎತ್ತಾಗಿ ದುಡಿಯುವ ರೈತ ಹೆಂಡತಿ ಅಂದರೆ ನನಗೆ ಭಾಗ್ಯವಂತೆ. ಅಲ್ಲರಿ, ಎಲ್ಲರೂ ನೌಕರಿ ಇದ್ದವ್ರನ್ನ ಹುಡ್ಕೊಂಡು ಮದುವೆ ಆದ್ರೆ ಇಡೀ ನಾಡಿಗೆ ಅನ್ನ ಹಾಕುವ ರೈತನನ್ನ ಮದುವೆ ಆಗೋರು ಯಾರು? ರೀ, ನಿಮ್ಮ ಉಸಿರೊಂದಿಗೆ ಉಸಿರಾಗಿ ಬೆರೆತು ನಿಮ್ಮ ಜೊತೆ ಭಕ್ತಿಯಿಂದ ಕೆಲಸ ಮಾಡಿ ಸ್ವಾಮಿ. ಕೈ ಕೆಸರಾದ್ರೆ ಬಾಯಿ ಮೊಸರು ಎನ್ನುವ ಗಾದೆ ಮಾತಿಗೆ ಅರ್ಥ ತರಬೇಕನ್ನುವುದೇ ನನ್ನ ಆಸೆ ಸ್ವಾಮಿ, ನನ್ನ ಆಸೆ. ಹೌದು ಸುಜಾತ, ನಿನ್ನಂತ ಕಲಿತ ಹೆಣ್ಣು ಮಕ್ಕಳು ಈ ಭೂಮಿಯಲ್ಲಿ ದುಡಿದು ಏನೆಲ್ಲ ಸಾಧನೆ ಮಾಡಿ ತೋರಿಸಿದ್ದಾರಂತೆ. ರೈತನಿಂದಲೇ ಜಗತ್ತು, ರೈತನಿಂದಲೇ ಸಂಪತ್ತು. ಉಣ್ಣುವಾಗ ರೈತನೇ ನೆನೆಸಲೇಬೇಕು. ಮಲಗುವಾಗ ದೇಶ ಕಾಯುವ ಗಡಿಗಳ ಸೈನಿಕರನ್ನು ನೆನೆಸಬೇಕೆಂಬ ಬಲ್ಲವರು ಹೇಳಿದ್ದಾರೆ. ಅಲ್ಲರಿ, ನೀವು ಕಲಿಯದೇ ಇದ್ರೂ ಕೂಡ ಎಷ್ಟೊಂದು ಬುದ್ಧಿವಂತರಿದ್ದೀರಲ್ಲ, ಎಲ್ಲವನ್ನ ತಿಳಿದುಕೊಂಡಿದ್ರ. ಹಾ, ಹೊತ್ತಾಯ್ತು, ಮುತ್ತೈದರಿಗೆ ಊಟಕ್ಕೆ ಬಡಿಸ್ಬೇಕು. ಬನ್ನಿ, ಊಟ ಮಾಡುವಂತೆ.
ಏ ಶಿವರಾಮ, ನೀನು ಹೊಲದಲ್ಲಿ ಬೋರ್ ಹಾಕಿಸಿ ಗಂಡ ಹೆಂಡತಿ ಸಂತೋಷವಾಗಿರಬಹುದು. ಆದರೆ ಈ ಸಂತೋಷ ಕೊನೆಯವರೆಗೂ ಉಳಿಯುವುದಿಲ್ಲ ಮಗನ. ಹೌದು, ನಿಮ್ಮಿಬ್ಬರ ಆನಂದಕ್ಕೆ ಕಾರಣ ಯಾರು? ಇಷ್ಟೊಂದು ಹಣ ನಿಮ್ಗೆ ಎಲ್ಲಿಂದ ಬಂತು? ಏಕೆ ನಾವು ಏನೇ ಮಾಡಿದರೂ ನಿಮ್ಮನ್ನು ಕೇಳಿ ಜೀವನ ಸಾಗಿಸಬೇಕೆ? ಗೌಡರೇ, ಸರ್ಕಾರದವರು ಏನೆಲ್ಲ ಸವಲತ್ತನ್ನು ಕೊಟ್ಟಿದ್ದಾರೆ. ಬ್ಯಾಂಕಿನವರು ಬೆಳೆ ಸಾಲ ಅಂತ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸಿಕೊಂಡು ನಮ್ಮ ಹೊಲದಲ್ಲಿ ಬೋರಲ್ಲು ಹಾಕಿಸಿದ್ದೇನೆ. ಅಷ್ಟಕ್ಕೆ ಏನೀಗ? ನೀನು ಏನು ಬೇಕಾದರೂ ಮಾಡು, ಅದು ನನಗೆ ಬೇಕಾಗಿಲ್ಲ. ಮೊದಲು ಈ ಹೊಲದ ಅವತಾರವನ್ನು ತೆಗೆಸಿ ನೋಡು, ಅದರಲ್ಲಿ ನನ್ನ ತಂದೆಯ ಹೆಸರಿದೆ. ಯಾಕೆಂದರೆ ಹಿಂದೆ ನಿಮ್ಮ ತಂದೆಯವರು ನನ್ನ ತಂದೆ ಹತ್ತಿರ ಸಾಲ ತೆಗೆದುಕೊಂಡು ಅದನ್ನು ಮರಳಿ ಕೊಡದೇ ಇದ್ದಾಗ ನಮ್ಮ ತಂದೆ ಹೆಸರು ಕುಡಿಸಿದ್ದಾರೆ. ಹೀಗಿರುವಾಗ ನನ್ನನ್ನು ಒಂದು ಮಾತು ಕೇಳಿ ನೀವು ಹೊಲವನ್ನು ದುರಸ್ತಿ ಮಾಡಬೇಕಾಗಿತ್ತು ಮಗನೇ. ಹೌದು, ಈ ಜಮೀನಲ್ಲಿ ನಿನ್ನ ಹಕ್ಕು ಎಷ್ಟಿದೆ ಅಷ್ಟೇ ಹಕ್ಕು ನಮ್ಮ ಗೌಡ್ರದು ಇದೆ. ಗೌಡ್ರೆ, ಕಾನೂನಿನ ಬಗ್ಗೆ ನಮಗೆಲ್ಲವೂ ಅರಿವಿದೆ. ಹೊಲ ನಿಮ್ಮ ಹೆಸರಿಗಿರ್ಬೋದು, ಆದ್ರೆ ನಮ್ಮ ಯಜಮಾನ್ರು ಆ ಹಕ್ಕನ್ನ ಇನ್ನೂ ಬಿಟ್ಕೊಟ್ಟಿದ್ದಲ್ಲ, ಅದನ್ನ ನೀವು ತಿಳಿದುಕೊಳ್ಳಿ. ನನಗೆ ಕಾನೂನಿನ ಬಗ್ಗೆ ತಿಳಿಸಿ ಹೇಳಬೇಕಾ ನೀನು? ಲೇ, 1000 ಕೊಟ್ಟರೆ ನನ್ನ ಮನೆ ಹಿಂದುಗಡೆ ಬಂದು ನಿಲ್ಲುತ್ತದೆ ನಿನ್ನ ದೇಶದ ಕಾನೂನು. ನೀನು ನಾವು ಅಕ್ಷರ ಕಲಿತಾಕ್ಷಣ ಎಲ್ಲವೂ ಬಲ್ಲೆನೆಂದು ತಿಳಿಯಬೇಡ. ನೀನೊಂದು ಹೆಣ್ಣಾಗಿದ್ದರೆ ಸರಿ, ಇರದಿದ್ದರೆ ಏನು ಮಾಡುತ್ತೀಯ ಗೌಡ? ನಾನು ದಿನಾಲು ಭೂಮಿ ಸೀಳಿ ಬಾಳೆ ಮಾಡುತ್ತೇನೆ. ಪ್ರಸಂಗ ಬಂದರೆ ನಿನ್ನ ಎದೆ ಸೀಳು ಏಸವನಲ್ಲ ಈ ಶಿವರಾಮ. ಹಣ ಕೊಟ್ಟರೆ ಕಾನೂನು ಕೊಂಡುಕೊಳ್ಳಬಹುದು. ಹೊತ್ತು ಭ್ರಮೆಗೆ ನಿಶ್ಚಲವಾಗಿ ಉತ್ತರ ಕೊಡಲು ಬರುತ್ತಿದ್ದಾರೆ ನನ್ನ ತಮ್ಮಂದಿರು. ಅವರ ಮುಂದೆ ನಿನ್ನ ಆಟ ಏನು ನಡೆಯುವುದಿಲ್ಲ. ಏ ಶಿವರಾಮ, ನಿನ್ನ ತಮ್ಮಂದಿರೇನು ನಾಡನ್ನು ರಕ್ಷಿಸುವ ರಕ್ಷಕರಲ್ಲ. ಹೆಚ್ಚು ಕಮ್ಮಿ ಮಾತನಾಡಿದರೆ ಈ ಹೊಲದಲ್ಲಿ ಯಾರೂ ಕೂಡ ಕಾಲಿಡಬೇಡಿ. ಯಾಕೆ ಒತ್ತಿ ಓಡಿಸಲಿ ಈ ಮಕ್ಕಳನ್ನು ಈ ಹೊಲದಿಂದ. ಲೇ ಮಗನ ಅಮರೇಗೌಡ, ಈ ನಮ್ಮ ಅಣ್ಣನನ್ನು ಮುಟ್ಟಿದ್ದೆ ಆದರೆ ಮಗನೇ, ನಿನ್ನ ಹೆಸರು ಹೇಳೋದಕ್ಕೆ ಉಸಿರೇ ಇರುವುದಿಲ್ಲ. ಹಾಗೆ ಉಡಾಯಿಸುವೆ ಮಗನೇ ನಿನ್ನನ್ನು. ಲೇ, ನಿನ್ನ ಹಣೆಯ ಬರವನ್ನು ಬರೆದವನು ಆ ಬ್ರಹ್ಮನಾಗಿದ್ದರೆ ನಿನ್ನ ಹಣೆ ಬರದ ಮೇಲೆ ಕರಿಮಸಿಯನ್ನು ಬರೆಯಲು ಹೊರಟ ಈ ಶಿವಾಜಿ. ಲೇ, 4 ಜನರಿಗೆ ಒಳ್ಳೆಯದನ್ನು ಮಾಡುವುದನ್ನು ಬಿಟ್ಟು ದೇವರಿಗೆ ಬಿಟ್ಟ ಕೋಣದಂತೆ ಗಲ್ಲಿ ಗಲ್ಲಿ ತಿರುಗಿದ್ದೆ ಆದರೆ ನಿನ್ನ ದೇಹ ಮಣ್ಣಲ್ಲಿ ಮಣ್ಣು ಮಾಡಿದರೂ ಮಣ್ಣಾಗುವುದಿಲ್ಲ, ಬೆಂಕಿಯಲ್ಲಿ ಹಾಕಿದರೂ ಸುಟ್ಟರೂ ಬೂದಿ ಆಗುವುದಿಲ್ಲ. ಹಾಗೆಯೇ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಈ ನಮ್ಮೂರ ನರಿ ನಾಯಿಗಳಿಗೆ ಈಗಿನಿಂದ ಹಬ್ಬದ ಊಟ ಮಾಡಿಸುತ್ತೀನಿ. ಶಿವಾಜಿ, ನೀನು ಆಡಿದ ಮಾತು ನಮ್ಮ ಗೌಡ್ರ ಹೃದಯದಲ್ಲಿ ಗುಗುಲೇರಿಗಿಂತ ಮುಂಚೆ ಅಲ್ಲಿನ ಕತ್ತರಿಸಾಕುವೆ ಬಲ ಎತ್ತರ ಮಗನೇ. ಏ ಮಗನ ಜಂಗ್ಲಿ, ದಿನನಿತ್ಯ ನೀವು ನಮ್ಮೂರಲ್ಲಿ ನೀವಿಬ್ಬರು ಏನು ಕಿಸಿಯುತ್ತೀರಾ, ಏನು ಮಸಿಯುತ್ತೀರಾ, ಏನು ಹೊಸಗು ಹಾಕುತ್ತೀರಾ ಎನ್ನುವುದು
ಈ ಜನರಿಗಿಂತ ಮುಂಚಿತವಾಗಿ ನನಗೆ ಚೆನ್ನಾಗಿ ಗೊತ್ತು. ಲೇ ಗೌಡ, ಈ ಆಸ್ತಿ ನನ್ನ ತಂದೆ ದೇವರಿನ ಫಲದಿಂದ ಹಿಡಿದ ಆಸ್ತಿಲೇ ಇದು. ನೋಡು, ಏನು ಅಡಚಣೆ ಸಲುವಾಗಿ ನಿಮ್ಮ ಹತ್ತಿರ ನಾವು ಹಣ ಇಸಿದುಕೊಂಡಿರಬಹುದು ನಿಜ, ಆದರೆ ಆ ಹಣವನ್ನು ನಿನ್ನ ಕೇಳಿದ ಅವಧಿಗೆ ಮುಂಚಿತವಾಗಿಯೇ ನಾನು ಕೊಡುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ. ಅದನ್ನು ಅಲ್ಲಿಯವರೆಗೆ ನೀನು ಸುಮ್ಮನಿದ್ದರೆ ಸರಿ, ಇರದಿದ್ದರೆ ನಿನಗೆ ಹಣ ಕೊಡದೆ ನಿನ್ನ ಹೆಣ ಉಳಿಸಬೇಕಾಗುತ್ತದೆ. ಮಾತೆತ್ತಿದರೆ ಹೆಣ ಉರುಳಿಸ್ತೀನಿ ಅಂತ ಎದೆ ತಟ್ಟಿ ಹೇಳುವೆ ಅಲ್ಲ. ಲೇ, ಇದು ಸೂರಧೀರರ ಕಾಲವಲ್ಲ. ಮನೆಯಲ್ಲಿ ನಿಂತು ಮಂತ್ರಿಸಿ ಚೂ ಬಿಡುವವರ ಕಾಲ. ಮೈಯಲ್ಲಿ ಶಕ್ತಿಯೂ ಇರಬಹುದು, ತಲೆಯಲ್ಲಿಯೂ ಯುಕ್ತಿಯೂ ಇರಬಹುದು, ಆದ್ರೆ ನಾನು ಕೊಡುವ ಪ್ರತಿಯೊಂದು ಏಟಿಗೂ ವಿಲ ವಿಲ ಅಂತ ನನ್ನ ಬಲೆಯಲ್ಲಿ ಬಿದ್ದು ಹೊರಳಾಡುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಅಮರೇಗೌಡನೇ ಅಲ್ಲ. ಏ ಅಮರೇಗೌಡ, ನಿನ್ನ ಬಲೆಯಲ್ಲಿ ಬೀಳಲು ನಾವೇನು ನರಸತ್ತ ನಾಮರ್ದಲ್ಲ. ನಾವ್ಯಾರು ಗೊತ್ತಾ? ಆ ಚೀನಾ ದೇಶದವರಿಗೆ ಚಳ್ಳೆಯನ್ನು ತಿನ್ನಿಸಿ ಪಾಕಿಸ್ತಾನದವರ ಕೈಯಲ್ಲಿ ಪುಂಗಿಯನ್ನು ಕೊಟ್ಟಿದ್ದೇವೆ. ಆ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ಬಗ್ಗದ ತಾಂಬ್ಯ ಮಡಿಲಲ್ಲಿ ಜನಿಸಿದ ಮಕ್ಕಳಲ್ಲೇ ನಾವು. ನಿನ್ನಂತವನಿಗೆ ಹೆದರಿದರೆ ಈ ನಮ್ಮ ಗಂಡ ಸ್ತನಕ್ಕೆ ಅವಮಾನ. ಗಂಡಸೇ ಆಗಿದ್ದರೆ ಬಾರಲೇ ಮಗನ ನೋಡೇ ಬಿಡ್ತಾರೆ. ಲೇ ಶಿವಾಜಿ, ನಿನ್ನ ಗಂಡಸ್ತನದ ಬೇರಿಗೆ ಬೆಂಕಿ ಹಚ್ಚಿ ನಿನ್ನ ಅಣ್ಣನನ್ನು ಹೊತ್ತ ನನ್ನಾಗಿ ಮಾಡದಿದ್ದರೆ ನಾನು ಜಮೀನ್ದಾರ ವಂಶದಲ್ಲಿ ಹುಟ್ಟಿಲ್ಲ ಎಂದು ತಿಳಿ. ಜಾಗ್ಲಿ ಬಾ ಹೋಗೋಣ. ಹೋಗಲೇ ಹೋಗು. ನಿನ್ನಂತ ಜಮೀನ್ದಾರರು ನಮ್ಮೂರಲ್ಲಿ ಕುಡಿಯಲಿಕ್ಕೆ ತಿನ್ನಲಿಕ್ಕೆ ತಮ್ಮ ಹೊಲ ಮನೆಗಳನ್ನು ಮಾರಿಕೊಂಡು ಓಡಿಬಿಟ್ಟು ಹೋದವರನ್ನು ನಾವು ಎಷ್ಟೋ ಜನರನ್ನು ಕಂಡಿದ್ದೇವೆ. ನಮ್ಮ ತತ್ವ ಏನು ಗೊತ್ತಾ? ನಡೆಯುವವರನ್ನು ಜಾರದಂತೆ, ಜಾರಿದವರನ್ನು ಎತ್ತುವುದೇ ನಮ್ಮ ನವ ಜೀವನದ ಕಾಯಕ. ನಿನ್ನಂಥವರಿಗೆ ಹೆದರಿದೆ, ನಮ್ಮಂಥವರಿಗೆ ಅವಮಾನ. ಹಾ ಅತ್ತಿಗೆ, ನೀನೇನು ಇವರ ಬಗ್ಗೆ ಭಯಪಡಬೇಡ, ನಾನಿದ್ದೇನಮ್ಮ. ಮೈದುನ, ನಾನ್ಯಾಕಪ್ಪ ಭಯಪಡಬೇಕು? ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ವೀರ ಸಿಂಧೂರ ಲಕ್ಷ್ಮಣಂತ ಧೈರ್ಯ ನಿನ್ನಲ್ಲಿರ್ಬೇಕಾದ್ರೆ ನನಗೆ ಯಾರ ಭಯವೂ ಇಲ್ಲಪ್ಪ. ಸಡಗರದಿಂದ ಪೂಜೆ ಮಾಡ್ತಾ ಇದ್ವಿ, ಕಾಡು ಮೃಗಗಳಂತೆ ಬಂದು ಎಲ್ಲವನ್ನ ಹಾಳು ಮಾಡಿಬಿಟ್ರು. ಸುಜಾತ, ಈಗೇನೂ ಆಗಿಲ್ಲ. ಮುಂದೆ ಕುಂತವರನ್ನು ಕರೆದುಕೊಂಡು ಬರುತ್ತೇನೆ. ಎಲ್ಲ ವ್ಯವಸ್ಥೆಯನ್ನು ಮಾಡು. ಆಯ್ತು ಸ್ವಾಮಿ. ಮೈದುನ, ಮೊದಲು ಭಕ್ತಿ ಭಾವದಿಂದ ನೀನೇ ಬೋರ್ವೆಲನ್ನು ಚಾಲು ಮಾಡು. ನಾನು ಬಂದ ಅತಿಥಿಗಳಿಗೆ ಮುತ್ತೈದರಿಗೆ ಊಟಕ್ಕೆ ಬಡಿಸ್ತೀನಿ. ಆಯಿತು ಅತ್ತಿಗೆ. ನೀವಿಬ್ಬರು ಅಣ್ಣ ಅತ್ತಿಗೆಯರು ನಮ್ಮ ಮನೆಯಲ್ಲಿರುವಾಗ ನಮ್ಮ ಮನೆಯೇ ಆನಂದ ಸಾಗರ. ಹಾಂ ಅತ್ತಿಗೆ, ನಾನು ದೇವರ ಮಾಡುತ್ತೇನೆ. ನೀವು ಈ ಮುದ್ದಿನ ಮೈದಿನ ಆಸೆಯೊಂದಿಗೆ ಒಂದು ನಿಮ್ಮಿಂದ ಹಾಡ ಕೇಳಬೇಕು ಅನ್ನೋದು ಆಸೆ ಆಗಿದೆ. ಆಯ್ತಪ್ಪ, ನೀನು ಇಷ್ಟದಂತೆ ಎಲ್ಲರೂ ಸೇರಿ ಹಾಡಿನಲ್ಲಿ ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ದಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಹೆಚ್ಚೇಲಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಜಾತ್ರೆ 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 ಇಂದು ನಮ್ಮೂರಿನಲ್ಲಿ ಶ್ರೀ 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 ದ್ಯಾಮಮ್ಮ ದೇವಿಯ ಜಾತ್ರೆ. ಈ ಜಾತ್ರೆಯೊಳಗೆ ನಾವೇ ಚಂದುಳ್ಳ ಚಲುವೇರು ಎಂದು ಪೋಸು ಕೊಡುವ ಕಾಣ್ಯಾಮಣಿಗಳ ಈ ಆಗಮನದಲ್ಲಿ ನಡವನ್ನು ಬಳಕಿಸಿ ನಡೆಯುವ 108 ನಾರಿಯರ ಗಮನವನ್ನು ಸೆಳೆದು ನನ್ನ ಕಣ್ಣಿಂದ ಕೊಕ್ಕಿ ತಿನ್ನುವೆ ಅವರ ದೇಹ ಸುಖವನ್ನು. ನನ್ನ ಮಾತಿಗೊಪ್ಪಿ ನನ್ನ ಆಸೆಯನ್ನು ಈಡೇರಿಸುವ ಇಂದಿನ ಹುಡುಗಿಯರಿಗೆ ನಾನು ಪ್ರೇಮದಾಸ. ಅವರ ಅಂದ ಚಂದವನ್ನು ಅರೆದು ತಿನ್ನುವ ಕಾಮದಾಸ. ಹೂವಾಗಿ ಅರಳಿದರೆ ಪ್ರೇಮದಾಸ, ಹಾವಾಗಿ ಕೆರಳಿದರೆ ಕಾಮದಾಸ. ಮಹಾಭಾರತದಲ್ಲಿ ಕುಂತಿಯ ಪುತ್ರ ದಾನಶೂರ ಕರ್ಣ ತನ್ನ ಗೆಳೆಯ ದುರ್ಯೋಧನಿಗಾಗಿ ಏನೆಲ್ಲ ತ್ಯಾಗ ಮಾಡಿದ. ಆದರೆ ನಾನು ನನ್ನ ಆಪ್ತ ಮಿತ್ರನಾದ ಅಮರೇಗೌಡನಿಗೆ ಏನಾದರೂ ಒಂದು ಉಡುಗೊರೆಯನ್ನು ನೀಡಲೇಬೇಕು. ಅಮರೇಗೌಡ ಚಂದ್ರಲೋಕಕ್ಕೆ ಹೋಗಿ ಬಂದವರು ಇದ್ದಾರೆ, ಇಂದ್ರಲೋಕದ ಸಡಗರವನ್ನು ನೋಡಿ ಬಂದವರು ಇದ್ದಾರೆ. ಆದರೆ ಆ ಸೂರ್ಯಲೋಕದ ಪ್ರತಾಪವನ್ನು ಯಾರು ಕಂಡಿಲ್ಲ ಈ ಜಗದೊಳಗೆ. ಆ ಸೂರ್ಯನ ಪ್ರತ್ಯೇಕವೇ ಈ ಸುರೇಂದ್ರ. ಸುಳ್ಳಿನ ಸಾಮ್ರಾಜ್ಯದಲ್ಲಿ ಸತ್ಯದ ಪಟ್ಟಿ ಕಟ್ಟಿ ಹಿರಿತನವನ್ನೇ ಕೊಟ್ರೆ ಸಾಕು, ಅವನೇ ದೇವರೆಂದು ಓಡಾಡುವ ಮೊಟ್ಟಾಳರ ರಕ್ತ ಕಾರಿಸುವುದೇ ಈ ಸುರೇಂದ್ರನ ಮೂಲ ಉದ್ದೇಶ ಗುರಿ. ನಮ್ಮ ಜನ ಪ್ರಾಮಾಣಿಕತೆಗೆ ಬೆಲೆ ಕೊಡುವುದಿಲ್ಲ. 100 ಲಬ್ಧ ಮಾಡಿ 3 ಬಿಟ್ಟವರಿಗೆ ಜೈಕಾರ ಹಾಕುವ ಜನರ ಎದುರಿಗೆ ನಾನು ಗೂಂಡಾಗಿರಿ ಮಾಡಲೇಬೇಕು. दुनिया के किस्मत वालों का नहीं, लोपरों का है ये. ಕವಿತೆ ನಿನಗಾಗಿ ಕಾದಿದ್ದೇನೆ, ಬಾರಲೇ ಕವಿತೆ. ಐ ಆಮ್ ವೇಟಿಂಗ್ ಫಾರ್ ಯು ಕವಿತೆ. ನಡೂರಾಗ ಕಡದರ ಕಡಿಮೆ ತರದಿನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ಹಗರಿಲ್ಲ ನಿಮ್ಮ ಪಾಡಲ್ಲ, ನನಗಿಲ್ಲ ನಿಮ್ಮ ಪಾಡಲ್ಲ, ಯಾವಂದಿಗೆ ನನಗಿಲ್ಲ.
ಇವತ್ತು ಸಾಕ್ ಆಗ್ಬಿಟ್ಟತ್ರಿ ಅಪ್ಪ ಅಂತೇಳಿ ಲೋಡು ಭಾಳ ಹಾಕೋದಿಲ್ಲ. ಇದು ಹೆಂಗ್ ಪಂಚರ್ ಆಗತ್ತ ಅನ್ನೋದ ತಿಳಿಯವಲ್ತ್ರಿ. ಎಲ್ಲರ ಅದಿಯ ನನ್ನ ಗೆಳತಿ, ಎಲ್ಲರ ಅದಿಯ ನನ್ನ ಗೆಳತಿ, ಎಲ್ಲರ ಅದಿಯ ನನ್ನ ಗೆಳತಿ, ಎಲ್ಲರ ಅದಿಯ ನನ್ನ ಗೆಳತಿ. ಹೆಂಗದಿರಪ್ಪ ಎಲ್ಲರ? ಎಬ್ಬಸ್ತೀನಿ ತಡ್ಕೋರಿ, ಎಬ್ಬಸಕ ಬಂದಿನಿ ಎಬ್ಬಸ್ತೀನಿ. ಎಲ್ಲ ಆರಾಮದಾರಿಲ್ಲ ಅಂತ ಕೇಳಕ ಹಂಗ್ಯಾಕೋ ಯಪ್ಪ. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ಗಳನ್ನು ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ಗಳನ್ನು. ನಮ್ಮ ನಡ್ಕ ಹುಡುಗ ಕಾಲ ಗೊತ್ತ ದಾರ ಕಟ್ಟನು, ನಮ್ಮ ನಡ್ಕ ಹುಡುಗ ಕಾಲ ಗೊತ್ತ ದಾರ ಕಟ್ಟನು. ಮಾನಿಗೇಡಿ ಹೆಣ್ಣ ಮನಿ ಮಂದಿ ಬಾಲ ಕಳದಂಡಿ ನೀನ, ಮಾನಿಗೇಡಿ ಹೆಣ್ಣ ಮನಿ ಮಂದಿ ಬಾಲ ಕಳದಂಡಿ ನೀನ. ದೇವಂತ ತಂದೆ ತಾಯಿ ಕನಕ ನೀವ ತರಿಸಿದೀರ, ದೇವಂತ ತಂದೆ ತಾಯಿ ಕನಕ ನೀವ ತರಿಸಿದೀರ. ಮಾನಿಗೇಡಿ ಹೆಣ್ಣ ಮನಿ ಮಂದಿ ಬಾಲ ಕಳದಂಡಿ ನೀನ. ಎಲ್ಲೋಣ ಅದ ಹಂಗಲ್ಲ, ನಾ ಎಬ್ಬಸ್ತೀನಿ ಕೇಳಿ. ಹೆಂಗೆಂಗು ಮಾತಾಡಿರಿ ಎಲ್ಲ ನೆನಪೈತೆ ಕಳ್ಳನ ಪೌಡರ, ಹೆಂಗೆಂಗು ಮಾತಾಡಿರಿ ಎಲ್ಲ ನೆನಪೈತೆ ಕಳ್ಳನ ಪೌಡರ. ಬೆಳಗ ತೋರಿಸಿನಿ ಒಂದ ಬಂದ ನೀವು ಮಾಡುವಂಗ ನಮಸ್ಕಾರ, ಬೆಳಗ ತೋರಿಸಿನಿ ಒಂದ ಬಂದ ನೀವು ಮಾಡುವಂಗ ನಮಸ್ಕಾರ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸನ್ನ, ಅಲ್ಲಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸನ್ನ. ಅರೇ ಹುಡುಗರಿಗೆಲ್ಲ ಕೊಡ್ತಿದ್ದಿ ಟೆನ್ಷನ್ನ, ಅರೇ ಹುಡುಗರಿಗೆ ಎಲ್ಲ ಕೊಡ್ತಿದ್ದಿ ಟೆನ್ಷನ್ನ. ಕಣ್ಣಾಗ ಚುಚ್ಚಿದೆಲ್ಲ ಚುಪ್ಪಾದ ಡಬ್ಬಗಳ ಮುಳ್ಳ, ಕಣ್ಣಾಗ ಚುಚ್ಚಿದೆಲ್ಲ ಚುಪ್ಪಾದ ಡಬ್ಬಗಳ ಮುಳ್ಳ, ಕಣ್ಣಾಗ ಒಗದಿವಿ ಹಣ್ಣ. ಮನಸ್ಸಿಗೆ ನೋವ ಮಾಡ್ಯಾನು ಮಾವ, ಮನಸ್ಸಿಗೆ ನೋವ ಮಾಡ್ಯಾನು ಮಾವ. ಅತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾದಿನಿ ತಾಟ, ಅತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾದಿನಿ ತಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ. ಬೆಟ್ಟದಾಗಲಿ ಬೆಂಕಿ ಹತ್ತಲಿ ಮಾವ, ಓಯ್ ಹೇಳ. ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ, ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ. ಕಪ್ಪಿ ಅಂತೈತೆ ಮಳಲು ಜವ ಹಾರ ಹೊಡಿವಾರ ಮಾವ, ಕಪ್ಪಿ ಅಂತೈತೆ ಮಳಲು ಜವ ಹಾರ ಹೊಡಿವಾರ ಮಾವ. ಹತ್ತೈತಿ ತಂಡಿ ಕೊಡಬಾರ ಹುಂಡಿ ಬಿಡುದಿಲ್ಲೈತಿ ನಿನ್ನ. ಹಸಿ ಬರ ಸಿಕ್ಕಂದ್ರ ಚಂದ್ರ ಸಂಜು ಏನು ಗಾಡಿ ಹೊಡೆದ್ ಬಿಟ್ಟು ಟ್ಯೂಬು ಟೈರ್ ಅಂತಂದ ತುಂಬಾಕ ಚಲೋ ಮಾಡಿಯಲ್ಲ. ಯಾಕೋ ಟ್ಯೂಬು, ಟೈರು, ತಡಿಯೋ ಅವಸರ ಮಾಡ್ಬೇಡ ತಡ್ಕೋ. ಯಾಕೋ ಬಿಸ್ಲಾಗ ಕೆಂಗೆಟರಂಗ್ ಕಣ್ಣಕತ್ತಿಯಲ್ಲ ಯಾಕೋ? ಅಲ್ಲೇ ಹುಡುಗಿ ಟ್ಯೂಬು ಟೈರು ತುಂಬಾಕತ್ತಿಲ್ಲಿ ಅಪ್ಪ. ಕೂಲ ಎರ್ಪಿನ ಚೂಜಿ ಡಬ್ನಂತಂದು ಊರಾಗ ಅಡ್ಡಾಡಕತ್ತೀನಿ. ನಮ್ಮ ರಿಕ್ಷಾ ಗಾಲಿ ಟ್ಯೂಬ್ ಇಷ್ಟು ಉದ್ದ ಇರ್ತೈತಿ ನೋಡಿಲ್ಲ. ಹೌದಲ್ಲೋ ಮರಿಯ, ನಿಂದು ಬಾಳ ಟೈರ್ ಉದ್ದಾಗ ಹರಿದ ಬಿಟ್ಟತಿ. ಅರ್ಧ ಕೆನ್ನ ಕೇಳಪ್ಪ, ಕೈ ಹಾಕಿದೆ ಅಂದ್ರ ಇದು ಬಳು ಒಳಕವಕ್ಕವ. ಇದನ್ನ ಹೆಂಗ್ ತಿದ್ದಿಸ್ಬೇಕು ಅನ್ನೋದ ತಿಳಿಯವಲ್ತ. ಅಲ್ಲೋ ಇಷ್ಟು ನೀನು ಉದ್ದ ಅರಿಯುವಾಗ ಹೆಂಗಾರ ಗಾಡಿ ಹೊಡೆದಿ ಅಂತೀನಿ. ನಮ್ಮ ತಡ್ಕೋ ಅವಸರ ಮಾಡ್ಬೇಡ, ತಡ್ಕೋರೋ ಮಾರಯ್ಯ. ಅಲ್ಲ ಸಾವಕಾಶ ನೋಡಿ ಮಾಡಿ ಹೊಡಿಬೇಕಪ್ಪ.
ಅದ್ರಾಗ ನಮ್ಮಂತ ಹುಡುಗಿಯರ್ನ ಕೇಳಿದ್ರ ಬಿಡ್ತೀಯ ಟವರಸ್ ಗಾಡಿ ಹೊಡೆದಂಗ ಹೊಡಿತೀರಿ ಮತ್ತ ನಮ್ಮಂತ ಹುಡುಗಿಯರ ಮಗ್ಳು ಕುಂತ್ರ ಗಾಡಿ ಹಿಂದನು ನೋಡಂಗಿಲ್ಲ ಮುಂದೆ ನೋಡಂಗಿಲ್ಲ ಹಂಗ ಹೊಡೆದಿದ್ದ ಅದು ನಮ್ಮ ತೆಪ್ಪಲ್ಲಿ ಹುಡುಗಿ ನಿಮ್ಮಂತ ಹುಡುಗಿಯರು ಹಿಂದ್ ಕುಂತಿರ್ತಾರಲ್ಲ ಏ ಮಾಮ ಟೇಪರ್ ಹಚ್ಚು ಅಂತಾರ ನನ್ನ ಗಾಡಿ ಟೇಪ್ ಇರ್ಲಿಕ್ಕಂದ್ರ ಇವಂದೇನು ಮಾಡ್ತಿ ಒಳಗಡೆ ಶಿವಪ್ಪನ ಗಾಡಿ ಹತ್ತು ನಡಿ ಅಂತಾರ ಹೇಳು ಇದ್ರ ತೆಪ್ಪ ಯಾರ್ದು ಹೇಳು ಏ ಡಕ್ಕನು ಹಳೆ ಬಕ್ಕನು ಇದೆಲ್ಲ ಹೇಳ್ಬೇಡ್ಲಿ ನನ್ನ ಮುಂದೆ ನಮ್ಮಂತ ಹುಡುಗಿಯರು ನೋಡ್ಲಿ ಅಂತಂದ ನೀವು ಟೇಪ್ ರೆಕಾರ್ಡ್ ಹಚ್ಕೊಂಡ್ ಬರ್ತೀರಿ ಇದೆಲ್ಲ ನನ್ನ ಮುಂದೆ ಹೇಳಕ್ ಹೋಗ್ಬೇಡ ಮತ್ತ ತಂದೆ ತಾಯಿ ಇದರಲ್ಲ ಸಾಲ ಮಾಡಿ ನಿಮ್ಗೆ ರಿಕ್ಷಾ ಕೊಡ್ಸಿದ್ರ ಸಂಜೆಗೆ ದಾಬಾದಾಗ ಇರ್ತಿರ್ಲಿ ನೀವು ಇಲ್ಲೇ ಹುಡುಗಿ ಸಂಜೆ ಆತಂದ್ರ ನಮ್ಮ ಕೈಕಾಲ್ ನಡ್ಕ ಶುರು ಮಾಡಿಬಿಡ್ತಾವ ಒಂದು ಕ್ವಾಟ್ರ ಬೀಳು ಮಟ್ಟ ಸಮಾಧಾನ ಇರುದಿಲ್ಲ ನಮಗ ಅದ್ರ ಆಶೇಕರಾಗಿ ಸಂಜೆ 300 ರೂಪಾಯಿ ಬ್ಯಾರನೆ ಇಟ್ಟಿರ್ತೀವಿ ಅದ್ರ ತುಡುಗಿ ಅಲ್ಲೋ ಹಿಂಗಾದ್ರ ಮಾಡ್ಕೊಂಡು ಹೆಂಡತಿ ಮುಂದೆ ಗತಿ ಏನಂತ ಅಲ್ಲೇ ಹುಡುಗಿ ಲಗ್ನ ಆದ್ರೆ ನಾವೇನು ಹಿಂಗ ಇರ್ತೀವಿ ಅನ್ನೋದೇನು ಗೊತ್ತಿರ್ತಾನ ಅದ್ರ ಸುದ್ದಿ ದೊಡ್ಡದೈತಿ ಅಪ್ಪ ಸುದ್ದಿ ದೊಡ್ಡದೈತಿ ಅದ್ರದ ಅಲ್ಲೋ ಜೀವನದಾಗ ಒಮ್ಮೆ ಲಗ್ನಕ್ಕರ ಹೊಳ್ಳಮಳ್ಳ ಆಗೋದಿಲ್ಲ ನೀ ಎಷ್ಟರ ಲಗ್ನ ಮಾಡ್ಕೋಬೇಕಂತ ಮಾಡಿ ತೋಳಿ ಮಾವನ ಒಮ್ಮೆ ಆದ್ರೆ ಸಾಕಂತ ನಾ ಕುಂತೀನಿ 2-3 ಎಲ್ಲಿ ತರ್ತೀವಿ ಮರೆ ನನಗ ಅಲ್ಲೇ ಹುಡುಗಿ ನಿನಗ ಹೇಳಕತ್ತು 2 ವರ್ಷ ಆಯ್ತು ಹೇಳಕತ್ತು ನಮ್ಮವ್ ಗ್ರಾಮ ಪಂಚಾಯತ್ ಮೆಂಬರ್ ಅಲ್ಲಿ ಅಂದಿ ನಿಮ್ಮವ್ ಗ್ರಾಮ ಪಂಚಾಯತ್ ಮೆಂಬರ್ನು ಅಲ್ಲ ಮತ್ತೆ ನೀನು ನಾಳೆ ಬಾ ಅಂತ ಬೋರ್ಡ್ ಹಾಕ್ಬಿಟ್ಟೆ ಲೇಪ ಬೋರ್ಡ್ ಹಾಕ್ಬಿಟ್ಟೆ ಹೌದು ಮತ್ತೆ ನಮ್ಮವ್ವ ಗ್ರಾಮ ಪಂಚಾಯತ್ ಮೆಂಬರ್ ಆಗಿನ ನಮ್ಮ ಡಿಮ್ಯಾಂಡ್ ಬರೆಯಾಗತ್ತಿ ಮುಂಜಾನಾದ ನೋಡಿ ಏನ ಜನ್ಕಿ ಅಕ್ಕರ ಅಂತ ಕರೀತಾರ ಅವ್ರದ್ದು ನಿಮ್ಮ ಅವನ ಕಡೆ ಕೆಲಸ ಇರ್ತಾ ಹಂಗೆ ಕರೀತಾರ ನಂದು ನಿನ್ನ ಕಡೆ ಕೆಲಸ ಇರ್ತ ನಾ ಏನಂತ ಕರೀಲಿ ಏ ಹೆಂಗ ಹೆಚ್ಚು ಕಮ್ಮಿ ಆದ್ರ ಹಂಗ ಕರಿ ಮತ್ತೆ ನೀನು ತೋ ನಿಮ್ಮ ಅವನ ಯಾವ್ದಾರ ಒಂದು ಬಸ್ಸಿಂಗಲ್ಲಿ ನುಗ್ಗಿಸೋ ರೊಕ್ಕ ಬರ್ತಾವೆ ಸುಮ್ ಕುಂದ್ರಾಕಂತ ನಾನೇ ನೀವು ಹೊಡ್ಕೊಲಿ ಅಂತೀನಿ ನಾ 3 ಭೂಕಂಪ ಆದರೂ ಸರಿ ನಾ ಮಾತ್ರ ಪ್ರೀತಿಯಿಂದ ಜಾನು ಅಂತ ಕರೆಯವ ಏ ನಿನಗೆ ಹೆಂಗ ಹೋಗತ್ತ ಹಂಗ ಕರಿ ನಮ್ಮವ್ವ ಎಲ್ಲೇ ಹೋಗ್ಯಾಳಂತ ಕರ್ಕೊಂಡ್ ಬರ್ತೀನಿ ಸರಿ ದಾರಿ ಬಿಡ್ ನಾವ ಅಲ್ಲೇ ಹುಡುಗಿ ಹಂಗ ಸಜ್ಜಾಗತ್ತ ನಮ್ಮ ಮೈಕ ಸಡ್ಲಿ ಬಿಟ್ಟು ಒಮ್ಮೆ ಜಾಡಿಸ್ಬಿಡು ನಮ್ಮ ಗಾಡಿ ಡೀಸೆಲ್ ಹಾಕೋದು ಬೇಡ ತಾನ ಹೋಗತ್ತ ಹನುಮಪ್ಪನ ಗುಡಿ ಮಠ ನನ್ಗೂ ಕೆಲಸ ಇಲ್ಲ ಇವಾಗೂ ಕೆಲಸ ಇಲ್ಲ ಮತ್ತೇನೈತಿ ಮಳ್ಯಾಗ ತಿಂಡಿನ ಎಬ್ಬಸ ನಿನ್ನ ಪ್ರಿಯಾಗ ಗೆಳತಿ ನಾನು ಕುಡಿಯೋದು ಕಲಲೇನ ಹೇಗೆ ಏನ ಅದು ಹಳೆ ಸಾಂಗ್ ಈಗ ಹೊಸದು ಮಾಡಿ ಕೇಳಿಲ್ಲ ಕೇಳ್ತೀನಿ ಎಬ್ಬಸ ಬಾದಾಮಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿರಿ ಕಾಲೇಜ ಮುಗಿಸಿ ಗಜಮ ಎನಿಸಿ ಬರ್ತಾಳ ನನ್ನ ಹುಡುಗಿ ಕಾಲೇಜ ಮುಗಿಸಿ ಗಜಮ ಎನಿಸಿ ಬರ್ತಾಳ ನನ್ನ ಹುಡುಗಿ ಮೊದಲ ಆಟೋ ಡ್ರೈವರ ಕಿಂಗ್ ಫಿರ್ರ ಆಗಂಗಿಲ್ಲ ಅವನೇನು ನಾನು ತಿಂಡಿ ಕಾಲೇಜ ಮುಗಿಸಿ ಮಡ ಮಡ ಮಾಡಿ ಬರ್ತಾಳ ನನ್ನ ಹುಡುಗಿ ಕಾಲೇಜ ಮುಗಿಸಿ ಮಡ ಮಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬಾದಾಮಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಗಿ
ದಯವಿಟ್ಟು ಕಮಿಟಿಯವರಿಗೆ ಒಂದು ವಿನಂತಿ, ದಯವಿಟ್ಟು ಒಂದು ಕ್ರಮ ಇದ್ರೆ ಹಳೆ